मॉर्निंग एवरीवन नाउ इवत्ता एनप्पा अंद्र यूनिट 5 द चैट विद द लॉस ऑफ बग्गे नावु एनु माडेवु अंद्र अद नावु तिळ्कोंडिद्देवि अल्लि एनु माडिद्रप्प ओंदु पार्किगे एनु माडिद्रु 6ने तरगतिय विद्यार्थिगळु एनु माडिद्रप्प अंद्र उद्यानवनक्के होगिद्रु अंद्रे पार्किगे विसिट कोट्टिद्रु तम्म वर्ग शिक्षकर जोते अल्लि एनु माडिद्रु नाल्कु जन अल्लि विद्यार्थिगळु यारप्प अंद्र राजु टीना रोशन रानी अनीप्रा सुंदर वाद कीटव नोड़ता ग्रीन इनसेक्ट अंत ना आलि मत अद्र जो संभाषण हंगिया हम हाथिया नमकू नि हरकिष्ट निरु अंत मतडस्तार आलि नानी नेक्स्ट ऐनप अद मे हार्दा कलोद अंदर फ्लैंग हार्दा कलोद अल हार कलो इो अंतमी नोड़ ओके नोड़ी आल द फ्रेंड्स आर हैप्पी चिल्ड्रन वुड यू लाइक टू फ्लाई लाइक अ ग्रासहॉपर फाइन व्हाई नॉट आल फ्रेंड्स आर हैप्पी एंड ड्रीम ऑफ फ्लाइंग विद द ग्रासहॉपर रम्या वी हैव टू लेग्स वी हैव टू लेग्स टू वॉक Jump and run around. How many legs do you have? Poppy. Ha ha ha. I have 3 pairs of strong legs. I can jump and walk like you. Rani. Poppy. How do you escape from enemies? Poppy. Oh, they can't catch me so easily. I have 5 eyes and pair of antenna. The antenna helps me to sense danger and I will swiftly escape. Ramya, now you are not trying to escape from us, are you? Okay. I am your friend, right? I trust you. I am not scared. The children and Hoppy start playing. Raju observing the body. Hoppy, we have 2 ears. Do you also have ears? No, really. After the alirthakatta green insect jote, alirtha makkal hem mataadakattaratta jote nodri. अदेन हाँ कलोदल अल नोड़ी नोड़े फ्रेंड्स हैप्पी आगे हैप्पी मीन संतोष संतोष अथवा खुशी आगे अंत
அதுக்கு ராணி கேட்டாங்க ஹாப்பி ஹவ் டு யூ எஸ்கேப் ஃப்ரம் எனிமீஸ் ஹாப்பி கிட்ட ராணி கேட்டாங்க அல்ல ஹாப்பி நீ நான் எனிமீஸ் இந்த ஹெங் எஸ்கேப் ஆக்தி ஹெங் பராதி ஆக்தி ஹெங் பலன் மாத்தி ஹெங் எஸ்கேப் ஆக்தி அந்த கேட்டா எனிமீஸ் Enemies means Shatrugalu. Shatrugalu. Escape. Escape. Rani kettalu. Hoppi, nee nin shatrugalu hem tappisukoti. Tappisiko. Heng tappisukoti. Heng paradi aagti anta question kettaru. Adukku hoppi antara. Oh, they can't catch me. Catch me so easily. They can't catch me so easily. Ashtu sulabhavagi nannanna hididukollalu aaguvudilla. Catch. ಹಿಡಿಯಲು ಅಷ್ಟು ಸುಲಭವಾಗಿ ಇದೆ ಅಷ್ಟು ಸುಲಭವಾಗಿ ನನ್ನನ್ನು ಹಿಡಿಯಲು ಆಗುವುದಿಲ್ಲ ಅದು ಸಾಧ್ಯವಿಲ್ಲ ಅಂತ ಯಾರು ಹೇಳ್ತಾರಪ್ಪ ಅಂದ್ರೆ ಗ್ರಾಸ್ ಹಾಪರ್ ಹೇಳಿದ ನನ್ನ ಶತ್ರುಗಳು ಅಷ್ಟು ಸುಲಭವಾಗಿ ನನ್ನನ್ನು ಕ್ಯಾಚ್ ಮಾಡಲು ಆಗುವುದಿಲ್ಲ ಯಾಕಂದ್ರೆ ನನಗೆ ಐದು ಕಣ್ಣುಗಳು ಮತ್ತು ಜೊತೆ ಒಂದ ಆಂಟೆನಾ ಆಂಟೆನಾ ಅಂದ್ರೆ ಕಂಬ ಕಂಬ ನೋಡಿ ಎಷ್ಟ ನನಗ ಐದು ಕಣ್ಣದ ಫೈವ್ ಐಸ್ ಮತ್ತೇನ ಆಂಟೆನಾ ಎರಡದ ಒಂದ ಕಂಬ ಐತಿ ಮತ್ತ ಫೈವ್ ಐಸ್ ಅದ ನೋಡ್ರಿ ಐದು ಕಣ್ಣುಗಳು ಯಾರಿಗೆ ಈ ಮಿಡತೆ ಐದು ಕಣ್ಣುಗಳು ಮತ್ತ ಒಂದು ಆಂಟೆನಾ ಐತಿ ಅದೇನ್ ಮಾಡ್ತೈತಪ್ಪ ಅಂದ್ರೆ ಯಾರು ಕಾಣಿಸತ್ತಿರಂದ್ರೆ ಅಲ್ಲಿ ಡೇಂಜರ್ ಅದ ಡೇಂಜರ್ ಮೀನ್ಸ್ ಅಪಾಯಕಾರಿ ನೋಡ್ರಿ ಎಲ್ಲಿ ಅಪಾಯ ಅದ ನನಗೆ ಏನ್ ಮಾಡ್ತೈತಿ ಈ ಆಂಟಿ ಏನ್ ಮಾಡ್ತೈತಿ ನನಗ ಸಹಾಯ ಮಾಡ್ತೀತಿ ಆಂಟಿ ಏನ್ ಡೇಂಜರ್ ಅದ ನನಗ ಗೊತ್ತಾಗ್ತೈತಿ ನನಗ ಅವಾಗ ಏನ್ ಮಾಡ್ತೀನಂದ್ರ ಸ್ವಿಫ್ಟ್ಲಿ ಎಸ್ಕೇಪ್ ನನಗ ಆಂಟಿ ಅಂದ್ರೆ ಏನಿಲ್ಲ ಕಂಬ ಏನ್ ಮಾಡ್ತೀನಪ್ಪ ಅಂದ್ರೆ ಆಂಟಿ ಅದ್ರ ಮುಂದರದಿಂದ ಅದೇನ್ ಮಾಡ್ತಿದ್ರ ಏನ್ ಅಪಾಯಕಾರಿದೆ ಮುನ್ಸೂಚನೆ ಅಪಾಯದ ಮುನ್ಸೂಚನೆಯನ್ನ ತೋರಿಸ್ಕೊಡ್ತದ ಅದಕ್ಕ ಏನ್ ಮಾಡ್ತೀನಿ ಆರಾಮವಾಗಿ ನಾನು ಏನ್ ಮಾಡ್ತೀನಿ ತಪ್ಪಿಸ್ಕೋತೇನೆ ಸ್ವಿಫ್ಟ್ಲಿ ಅಂದ್ರೆ ಬಲು ಬೇಗ ಬಲು ಬೇಗ ಏನ್ ಮಾಡ್ತೀನಪ್ಪ ನಾನು ತಪ್ಪಿಸ್ಕೋತೇನೆ ಅಂತ ಹೇಳ್ತದೆ ಯಾವ್ದ ಗ್ರಾಸ್ ಆಫರ್ ಹೇಳ್ತದ ಅಲ್ಲಿ ರಮ್ಯ ಏನ್ ಕೇಳ್ತಾಳು ನಾವ್ ಯು ಆರ್ ನಾಟ್ ಟ್ರೈಂಗ್ ಟು ಎಸ್ಕೇಪ್ ಫ್ರಮ್ ಅಸ್ ಸರ್ ಯು ನೋಡಿ ಇವಾಗ ನೀನ ನಮ್ಮಿಂದ ತಪ್ಪಿಸ್ಕೊಳ್ಳಲು ಸಾಧ್ಯವಿಲ್ಲ ಅಂತ ಹೇಳ್ತಾಳೆ ಯಾರು ಹೇಳ್ತಾರಪ್ಪ ಅಂದ್ರೆ ರಮ್ಯ ಯಾಕಪ್ಪ ಅಂದ್ರ ಇವತ್ತಿ ರಮ್ಯ ಮಾಡಲು ಪದೇ ಪದೇ ಅವ್ರ ಜೊತೆ ಸಂಭಾಷಣೆಯನ್ನು ಮಾಡೋದಾಳೆ ಯಾಕಂದ್ರೆ ಗ್ರಾಸ್ ಆಫ್ ಅಂದ್ರೆ ಗಿಡತೆ ಜೊತೆ ಸಂಭಾಷಣೆಯನ್ನು ಮಾಡೋದ್ರ ಮೂಲಕ ಆಕೇನ್ ಹೇಳ್ತಾಂದ್ರ ನೀನು ಶತ್ರುಗಳನ್ನು ತಪ್ಪಿಸ್ಕೋಬಹುದು ಅಲ್ಲಿ ಅಪಾಯಕಾರಿದೆ ಅಂತ ನೀನ್ ಆಂಟರ್ ನಿನ್ನ ಸಹಾಯವೂ ಮಾಡಬಹುದು ಆದ್ರೆ ಇವಾಗ ನೀನು ನಮ್ಮ ಕೈಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಅಂತ ರಮ್ಯ ಅಂತ ಅದಕ್ಕೆ ಹೋಗ್ತಾ ಇರ್ತೀತಿ ಹಾ ಐ ಆಮ್ ಯುವರ್ ಫ್ರೆಂಡ್ ನಾನು ನಿಮ್ಮ ಸ್ನೇಹಿತ ಅಲ್ಲ ನಾನು ನಿಮ್ಮ ಗೆಳೆಯ ಅಲ್ವಾ ಅಂತ ಕೇಳಿದಾಗ ನಾನು ನಿಮ್ಮನ್ನ ನಂಬುತ್ತೇನೆ ಟ್ರಸ್ಟ್ ನಂಬುವುದು ನೀನ್ ನಾನು ನಿಮ್ ಗೆಳೆಯ ಇದ್ದೇನಲ್ಲ ನಾನು ನಿಮ್ ಫ್ರೆಂಡ್ ಅಲ್ಲ ಸೊ ಐ ಟ್ರಸ್ಟ್ ಯು ನಾನು ನಿಮ್ಮನ್ನ ನಂಬ್ತೀನಿ ಐ ಆಮ್ ನಾಟ್ ಸ್ಕೇರ್ಡ್ ಸ್ಕೇರ್ಡ್ ಮೀನ್ಸ್ ಭಯ ನನಗೆ ಅನ್ಸ್ತಿಲ್ಲಪ್ಪ ನಾನು ನಂಬ್ತೀನಿ ನನಗೆ ಅದು ಅಂಜಿಕೆ ಇಲ್ಲ ನೀವು ನನ್ನ ಫ್ರೆಂಡ್ ಇದ್ದಾರಲ್ಲ ಸೊ ನಾನು ಅಂಜಲ್ಲ ಅವಾಗ ಏನ್ ಮಾಡ್ತಾರೆ ಇಬ್ರು ಒಪ್ಪಿ ಆ್ಯಂಡ್ ಚಿಲ್ಡ್ರನ್ಸ್ ಎಲ್ಲ ಕೂಡ ಏನ್ ಮಾಡ್ತಾರೆ ಆಟ ಆಡಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವ್ರು ರಾಜು ಏನ್ ಮಾಡ್ತಾ ಅಂದ್ರೆ ಅಬ್ಸರ್ವ್ ಇಂದ ಕೊಡೆ ಅಂದ್ರೆ ಅಲ್ಲಿ ಇರ್ತಕ್ಕಂತ ರಾಜು ಏನ್ ಮಾಡ್ತಪ್ಪ ಅಂದ್ರೆ ಅವ್ ಮಾತನ್ನ ಆ ಗ್ರಾಸ್ ಆಫರ್ನ ಯಾವ ತರ ಇರ್ತದೆ
ಬಾಹ್ಯ ಕವಚವನ್ನ ಅಂದ್ರೆ ಮಿಡತೆ ಇರ್ತದಲ್ಲ ಆ ಮಿಡತೆ ಮಿಡತೆ ನೋಡಿರಲ್ಲ ನೀವು ಕುದುರಿ ಕುದುರಿ ಅಂತ ಇರ್ತದೆ ನೋಡಿ ಹಸಿರು ಬಣ್ಣದ ಕುದುರೆ ಟೈಪ್ ಜಿಗಿತದೆ ಈ ಮಿಡತೆ ಅದಕ್ಕೆ ಮಿಡತೆ ಅಂತ ಕರೀತಾರೆ ಹಾ ಲೈಕ್ ನೋಡಿ ಲೈಕ್ ನೋಡಿ ಚಿತ್ರ ಗೊತ್ತಾಗ್ತದೆ ನಿಮ್ಮ ಮಿಡತೆ ಅಂತ ಅದಕ್ಕೆ ಕುದುರಿ ಅಂತಾರೆ ಅದಕ್ಕೆ ಹಾ ಅದೇ ಮಾಡ್ತಪ್ಪ ಅಂದ್ರೆ ರಾಜು ಏನ್ ಮಾಡ್ತಾನೆ ಅಂದ್ರೆ ಬಾಹ್ಯ ಅಬ್ಸರ್ವ್ ಅಂತ ಬಾಡಿದ್ರೆ ಅಂದ್ರೆ ಬಾಹ್ಯ ಕವಚನ ದೇಹವನ್ನ ಅಂದ್ರೆ ದೇಹದ ರಚನೆ ಹೇಗಿದೆ ಅಂತ ನೋಡ್ತಾರೆ ಅಲ್ಲಿ ಏನ್ ಕೇಳ್ತಾರೆ ರಾಜು ಹೊಪ್ಪಿ ವಿ ಹ್ಯಾವ್ ಟು ಇಯರ್ಸ್ ಡೂ ಯು ಆಲ್ಸೋ ಹ್ಯಾವ್ ಇಯರ್ಸ್ ಹೊಪ್ಪಿ ನಮಗೆ ಎರಡು ಕಿವಿ ಅದಾವ ಇಯರ್ಸ್ ಕಿವಿ ಇಯರ್ಸ್ ನಮಗೆ ಕಿವಿ ಅದಾವ ನಿನಗೂ ಕಿವಿ ಅದಾವೇ ಅಂತ ರಾಜು ಕೇಳ್ತಾನೆ ಅದು ಹೊಪ್ಪಿ ಅಂತಿದ್ದಿ ಐ ಡೋಂಟ್ ಹ್ಯಾವ್ ಇಯರ್ಸ್ ಲೈಕ್ ಯು ಬಟ್ ದ ಆಂಟೆನ ಹೆಲ್ಪ್ಸ್ ಮೀ ಪಿಕ್ ಅಪ್ ವೈಬ್ರೇಷನ್ಸ್ ಫ್ರಮ್ ದಿ ಏರ್ ಅಂಡ್ ದಿ ಗ್ರೌಂಡ್ ನೋಡ್ರಿ ಏನಾಗ್ತಿತ್ತಪ್ಪ ಅಂದ್ರೆ ನನಗೆ ಕಿವಿ ಇಲ್ಲ ಹೊಪ್ಪಿ ಹೇಳ್ತದೆ ಯಾಕಂದ್ರೆ ರಾಜು ಕ್ವಶನ್ ಕೇಳಿದ್ರೆ ನಮ್ಗೆ ಕಿವಿ ಅದಾವ ನಿನ್ನ ಕಿವಿ ಅದಾ ನಿನ್ನ ಕ್ವಶನ್ ಕೇಳಿದಾಗ ಹೊಪ್ಪಿ ಅಂತಿದ್ದಿ ಹಾ ನನಗೆ ಕಿವಿ ಇಲ್ಲ ಆದ್ರೆ ನನ್ನ ಆಂಟೆನ ಅದಲ್ಲ ಇದು ಇದೇನ್ ಮಾಡ್ತಿದ್ರೆ ನನಗೆ ಸಹಾಯ ಮಾಡ್ತಿದ್ದಿ ಯಾವುದು ಸಹಾಯ ಮಾಡ್ತಿದ್ರಪ್ಪ ಅಂದ್ರೆ ಅಂದ್ರೆ ಬಹು ಬೇರೆ ವೈಬ್ರೇಷನ್ ಅನ್ನ ಅಥವಾ ವೈಬ್ರೇಷನ್ ಅಂದ್ರೆ ಕಂಪನ ವೈಬ್ರೇಷನ್ ಆಗೋದ್ರಿಂದ ಅಂದ್ರೆ ನನಗೆ ಗೊತ್ತಾಗ್ತದ ಅದು ಎಲ್ಲಿ ಗಾಳಿಯಲ್ಲಿನ ವೈಬ್ರೇಷನ್ ಏರ್ ಮತ್ತೆ ಇಲ್ಲಿಂದ ಗ್ರೌಂಡ್ ನೋಡಿ ಈಗ ವಾತಾವರಣದಾಗ ಏನಾದ್ರು ಚೇಂಜಸ್ ಆಗಿ ಬಿರುಗಾಳಿ ಇದೆಲ್ಲ ಗಾಳಿ ಬರುತ್ತಂದ್ರೆ ಅದು ಮುಂದಿನ ವೈಬ್ರೇಷನ್ ಏನ್ ಮಾಡ್ತದೆ ಈ ಆಂಟೆನ ಅದಕ್ಕೆ ಸಹಾಯ ಮಾಡ್ತದ ಹಿಂಗ್ ಗಾಳಿ ಬರುತ್ತದೆ ನನಗ ಗ್ರಹಿಕೆ ಆಗ್ತದ ನನಗ ಮತ್ತೆ ನೆಲದಲ್ಲಿ ಅದು ಭೂಕಂಪ ನೆಲಗಳಲ್ಲಿ ಏನಾಗ್ತೈತಿ ಏನಾದ್ರೆ ದೊಡ್ಡದೂದ ಆಗಿರದ್ರ ಭೂಕಂಪ ಆಗೋದ್ರೆ ಏನಾಗ್ತೈತಿ ನನಗ ಗೊತ್ತಾಗ್ತದ ನನಗ ಅದ ಆಂಟೆನ ಏನ್ ಮಾಡ್ತದೆ ನನಗ ಸಹಾಯ ಮಾಡ್ತದ ಅಂತ ಹೊಪ್ಪಿ ಹೇಳ್ತದ ಅದಕ್ಕೆ ರಮ್ಯಾ ಕೇಳ್ತಾಳು ಹೊಪ್ಪಿ ಐ ಆಮ್ ವೆರಿ ಹಂಗ್ರಿ ರಾಣಿ ರಾಜು ಅನಿ ಅಂಡ್ ಐ ಆಮ್ ಗೋಯಿಂಗ್ ಟು ಫಾರ್ ಲಂಚ್ ವುಡ್ ಯು ಲೈಕ್ ಟು ಜಾಯಿನ್ ಅಸ್ ಫಾರ್ ಲಂಚ್ ನೋಡ್ರಿ ರಮ್ಯಾ ಕೇಳ್ತಾಳ ಹೊಪ್ಪಿ ನಂಗೆ ಬಹಳ ಹಸಿವು ಆಗಿದೆ ಹಂಗ್ರಿ ಹಸಿವು ಹಂಗ್ರಿ ಮೀನ್ಸ್ ಹಸಿವು ನನಗೆ ಬಹಳ ಹಸಿವಾಗ್ಯದ ಸೊ ನಾನು ಏನ್ ಮಾಡ್ತೀನಿ ಲಂಚಕ್ಕೆ ಹೋಗ್ತೀನಿ ನಡೀರಿ ಹೋಗೋನು ರಾಣಿ ರಾಜು ಅಣ್ಣಿ ನಂಗೆ ಹಸಿವಾಗೈತಿ ನಡಿ ನಡೀರಿ ಅಂತ ಹೇಳ್ತಾ ಯಾರ ರಮ್ಯ ಮತ್ತೆಂತ ಹೊಪ್ಪಿ ನೀನು ನಮ್ಮ ಜೊತೆ ಊಟ ಮಾಡ್ತೀಯ ಲಂಚ್ ಮಾಡ್ತೀ ಮಧ್ಯಾಹ್ನದ ಊಟ ಮಾಡ್ತೀಯ ನೀವು ನಮ್ಮ ಜೊತೆ ಊಟಕ್ಕೆ ಬರ್ತೀಯಾ ಅಂತ ಕ್ವಶನ್ ಕೇಳ್ತಾಳು ಹೊಪ್ಪಿ ಅಂತ ನೋ ಐ ವೋಂಟ್ ಈಟ್ ಇಡ್ಲೀಸ್ ದೋಸಾ ರೈಸ್ ಚಪಾತಿ ಲೈಕ್ ಯು ಅದೇನಂತಪ್ಪ ಅಂದ್ರೆ ನನಗಿದೆಲ್ಲ ಇಷ್ಟ ಆಗಲ್ಲ ಇಡ್ಲಿ ಚಪಾತಿ ದೋಸಾ ನನಗಿದೆಲ್ಲ ಏನಾಗ್ತೈತಿ ಅನ್ನ ನನಗಿದೇನು ಇಷ್ಟ ಆಗಲ್ಲ ಅಂತ ಹೊಪ್ಪಿ ಹೇಳ್ತೇನೆ ಐ ಈಟ್ ಪ್ಲಾಂಟ್ಸ್ ನೋಡ್ರಿ ನಾನು ಏನ್ ತಿಂತೇನಪ್ಪ ಅಂದ್ರೆ ಪ್ಲಾಂಟ್ಸ್ ಅನ್ನ ತಿಂತೀನಿ ಪ್ಲಾಂಟ್ಸ್ ಮೀನ್ಸ್ ಸಸಿ ಮತ್ತೆ ತಿಂತೀನಿ ವೀಟ್ ಗೋಧಿ ಮತ್ತೇನ ಓಟ್ ಅಂದ್ರೆ ತೋಕೆ ಗೋಧಿ ಮತ್ತೇನ ಕಾರ್ನ್ ಮೆಕ್ಕೆಜೋಳ ಮತ್ತೇನ್ ತಿಂತೀನಿ ಅಂದ್ರೆ ಬಾರಿ ಜವೆ ಗೋಧಿ ನೋಡ್ರಿ ನಾನು ನಿಮ್ ತರ ಎಲ್ಲ ಇಡ್ಲಿ ದೋಸೆ ರೈಸ್ ಚಪಾತಿ ನಂಗೆಲ್ಲ ಇಷ್ಟ ಆಗಲ್ಲ ನಾ ಅದನ್ನೆಲ್ಲ ತಿನ್ನಲ್ಲ ನಾನು ಏನ್ ತಿಂತೇನೆ ಅದ್ ಬಿಡದೆ ಹೇಳಿದ್ರೆ ನಾ ಏನ್ ತಿಂತೇನಪ್ಪ ಅಂದ್ರ ಪ್ಲಾಂಟ್ಸ್ ಅಂದ್ರೆ ಸಸಿಯನ್ನ ತಿಂತೀನಿ ಸಣ್ಣ ಸಣ್ಣ ಸಸಿ ಇರ್ತಾನ ಅದನ್ನ ತಿಂತೀನಿ ಮತ್ತೆ ಗೋಧಿ ಬೀಜ್ ಮತ್ತೆ ಓಟ್ಸ್ ಅಂದ್ರೆ ತೂಕೆ ಗೋಧಿ ಮತ್ತು ಕಾರ್ನ್ ಮೆಕ್ಕೆಜೋಳ ಮತ್ತು ಬಾರ್ಲಿ ಅಂದ್ರೆ ಜವೆ ಗೋಧಿ ನೋಡ್ರಿ ನಾನೇನ್ ಮಾಡ್ತೇನಪ್ಪ ಅಂದ್ರ ನಿಂತಾದ್ರೆ ತಿಂತೇನಿ ನಾನು ನಿಮ್ ತರ ಇದೆಲ್ಲ ತಿನ್ನಲ್ಲ ಇಡ್ಲಿ ತಿಂದಿನ ದೋಸೆ ತಿಂದಿನ ರೈಸ್ ತಿಂದಿನ ಇಲ್ಲ ಚಪಾತಿ ತಿನ್ನೋ ನನಗೆ ಇಷ್ಟ ಆಗಲ್ಲ ನಾನು ಇದೆಲ್ಲ ತಿನ್ನಲ್ಲ ಅಂತ ಹೊಪ್ಪಿ ಹೇಳ್ತದೆ ಅದಕ್ಕೆ ರಾಣಿ ಅಂತಾಳು ಇಟ್ಸ್ ಗೆಟ್ಟಿಂಗ್ ಲೇಟ್ ಮ್ಯಾಮ್ ಪ್ಲೀಸ್ ಹೋಲ್ಡ್ ಅಸ್ ವಿ ನೀಡ್ ಟು ಗೋ ನೈಸ್ ಟು ಮೀಟ್ ಯು ಹೊಪ್ಪಿ ಬಾಯ್ ಅಂತ ಹೇಳ್ತಾಳೆ ನೋಡ್ರಿ ರಾಣಿ ಏನಂತಾಳಪ್ಪ ಅಂದ್ರೆ ಈಗ ಆಲ್ರೆಡಿ ಭಾಳ ಲೇಟ್ ಆಗೈತಿ ನಮ್ಗೆ ಸಮಯ ಭಾಳ ಆಗೈತಿ ಇಲ್ಲಾದ್ರೆ ಮ್ಯಾಮ್ ಏನ್ ಮಾಡ್ತಾರೆ ನಮ್ಗೆ ಸ್ಕೋಲ್ಡ್ ಅಂದ್ರೆ ಬೈದು ಅದ
ಅಧ್ಯಯನ ಮುಗಿತು. ಓಕೆ, ಥ್ಯಾಂಕ್ ಯು.